ರಾಜಕಾರಣಿಗಳೇ ಆಗಲಿ ಮತ್ತೊಬ್ಬರೇ ಆಗಲಿ ಮತ್ತೊಬ್ಬರೇ ಆಗಲಿ ಈ ಸಿಂಧೂರಿ ಬಗ್ಗೆ ತಂದರೆ ಸಿಂಧೂರಿಗೆ ಅವಮಾನ ಆಗಲಿ ಅವ್ರಿಗೆ ಏನಾರ ಆಗಲಿ ಅನ್ನೋ ಇದು ನನಗೆ ಓದೋಕ್ಕೆ ಬರೋಲ್ಲ, ಬರೆಯೋಕ್ಕೆ ಬರೋದಿಲ್ಲ ನನಗೆ. ಅಷ್ಟು ಸ್ವಚ್ಛವಾಗಿ ಕನ್ನಡದಲ್ಲಿ ಆಗಲಿ ಇಂಗ್ಲೀಷಲ್ಲಿ ಆಗಲಿ ಮಾತಾಡೋಕ್ಕೆ ಬರೋಲ್ಲ. ನಾನು ನೋಡಿ ಹಿಂಗೆ ಮಾತಾಡ್ತೀನಿ. ಅದ್ರ ಬಗ್ಗೆ ರೂಪನಿಗೆ ಹೇಳ್ತಾ ಇದ್ದೀನಿ, ರೂಪ ನೀನು ನನ್ನ ಮಗನ ಬಗ್ಗೆ ನೀನು ಏನು ಮಾತಾಡೋಕ್ಕಿಲ್ಲ, ತರೋಕ್ಕಿಲ್ಲ, ಟಿ ವಿಗೆ ತರೋಕ್ಕಿಲ್ಲ. ನಿನ್ನ ಯಾವಾರ ಏನೋ ಸಿಂಧೂರಿ ಅಮ್ಮನ ಯಾವಾರ ಏನೋ ನೀವು ಮಾಡ್ಕೋಬೇಕು. ನನ್ನ ಮಗನ ಯಾವಾರ ನಿಮ್ಗೆ ಮಾಡೋಕ್ಕೂಡ್ದು, ನನ್ನ ಮಗನ ಅಧಿಕಾರಿ ಯಾವಾರ ನಿಮ್ಮಲ್ಲೂ ಅದೇ ಮೀಟ್ರು ಮಾಡಬೇಕು ಅಂದರೆ ನೀವು ಏನು ಬೇಕಾದರೂ ಮಾಡಿ, ಜನಕ್ಕೆ ಉಪಕಾರ ಮಾಡಿ, ಅನ್ನದಾನ ಮಾಡಿ, ಮತ್ತೊಬ್ರಿಗೆ ಕೆಲಸ ಕೊಡಿ, ಮತ್ತೊಬ್ರಿಗೆ ಅವ್ರ ಅನ್ನ ತಿನ್ನೋ ದಾರಿ ಮಾಡಿ. ನಿಮಗೂ ಅದಲ್ಲ ಅದೇ ಕೆಪಾಸಿಟಿ, ಅದೇ ಅದೇ ಶಕ್ತಿನೂ ಅದಲ್ಲ. ನೀವು ಆ ಕೆಲಸ ಮಾಡಿ, ಒಳ್ಳೆಯವ್ರಿಗೆ ಒಳ್ಳೆ ತಂದ ಮಕ್ಕಳಿಗೆ ಮಾಡಿ. ಫ್ರೀಡಮ್ ಆಪಲ್ ಕಲಿತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ನನ್ನ ಮಗ ಮಾಡ್ದ ದಾರಿಲಿ ನೀವು ಹೋಗ್ರಿ. ನನ್ನ ಮಗನ ಹೆಸರಡ್ಸೋಕ್ಕೆ ಈ ಕೆಲಸ ಮಾಡಬೇಡ ರೂಪ. ನೀನು ಈ ಮತ್ತೊಂದು ಸತಿ ಹೇಳ್ತಾ ಇದ್ದೀನಿ, ಈ ಕೆಲಸವ ನೀನು ಸಿಂಧೂರಿ ಬಗ್ಗೆ ಅಪರಾಧ ಒರೆಸಿ ಬೀದಿಗೆ ತಂದು ಮಸಿ ಕಪ್ಪು ಹಚ್ಚಬೇಕು ಅನ್ನೋ ಹೆಸರು ತರಬೇಡ. ರೋಹಿಣಿಯವರು ಮೆಸೇಜ್ ಮಾಡ್ತಾ ಇದ್ರು. ಅಯ್ಯೋ ಅದು ಸಹಜ ಬಿಡು, ಏನೋ ಕೆಲಸ ಬಂದಾಗ ಮೆಸೇಜ್ ಮಾಡಿ, ರವಿಯರೇ ನಿಮ್ಗೆ ಇಷ್ಟು ತಾಕತ್ತದಲ್ಲ, ನನಗೊಂದ್ಸಟಿಗೆ ಇದ್ದಿ ಬುದ್ಧಿ ಹೇಳ್ಕೊಡಿ ಅಂತ ನನ್ನಿದ್ರಿಗೆ ಕೇಳವಳವಳು ನಿಮ್ಗಿಷ್ಟು ತಾಕತ್ತು ಇಷ್ಟು ಇದದಲ್ಲ, ನನಗೂ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ರಿ ಅಂತ ಕೇಳವಳೆ. ನಾನು ಕಣ್ಣಾರ ನೋಡಿರೋದದು. 8 ವರ್ಷದಿಂದಲೇ ಹಿಂದೆಲೆ ಕೇಳವಳೆ, ನನ್ನ ಮಗನ ಟಿ ವಿಲಿ ಟಿವಿದ್ರಲ್ಲೆಲ್ಲ ನೋಡಿ ನಿಮ್ಗಿಷ್ಟು ಹೆಸರು ವಾಸಿಗೆ ಬಂದದೆ. ನಾನು ಒಬ್ಬ ಡಿ ಸಿ ಅಲ್ವೇ, ನನಗೊಂದು ಸ್ವಲ್ಪ ನೀವು ಮಾಡೋದ ಕಾನೂನು ಅವಳಲ್ಲಿ ಏನೋ ತಿಳುವಳಿಕೆ ಇತ್ತೋ ಇರಲಿಲ್ವೋ ಕೇಳ್ಕೊಂಡವಳೆ. ಕೇಳು ಅವಳೆ, ಹೇಳು ಅವನೇ ನನ್ನ ಮಗ. ಅದ್ರ ಬಗ್ಗೆ ನೀನು ರೂಪ ಇಲ್ಲದೆ ಇರೋ ಅಪರಾಧ ಎಲ್ಲ ಒರೆಸ್ಬೇಡ, ಇಲ್ಲದೆ ಇರೋದೆಲ್ಲ ಮಾತಾಡಬೇಡ. ನಾನು ನಿನಗೆ ತಾಯಿನೇಯ, ನನ್ನ ನೋವು ಅರ್ಥ ಮಾಡ್ಕೊ. ಯಾವಾಗಲೂ ಕಪ್ಪಚ್ಚಬೇಡ ತಂದಿ ಬೀದಿಗೆ. ನೀನೇನೇ ಅಂದ್ರೂ ಜನ ಏನಂತಾರೆ ಗೊತ್ತೇ ಅಮ್ಮ, ಅಂಥ ಇಕ್ತಿಯ ಈ ಜನಗಳು ಈ ಕೆಲಸದಲ್ಲಿರೋ ಅಂಥವ್ರು ನಿಮ್ಮನ್ನೇ ಜನ ಬೈಯೋದು. ಅಂಥ ಇಕ್ತಿ ಅಂತ ಬುದ್ಧಿ ನಿಮ್ಮ ಹತ್ರ ಇಲ್ಲ. ಡಿ ಕೆ ರವಿಯರ ಕೊಂಡಾಡ್ತಾರೆ ಅಂತಾರೆ ಕಣವ. ಎಷ್ಟು ಜನ ನನ್ನಿಂದ ನನಗೆ ಫೋನ ಮಾಡಿ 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 ಕಿವಿ ಕರಣದಲ್ಲಿ ಕೇಳಿ ರಾತ್ರಿ ಎಲ್ಲ ಪೀಲು, ನನಗೆ ನಿದ್ದೆ ಬರಲಿಲ್ಲ. ನನ್ನ ಮಗ ಬತ್ತಾವನೆ, ನನ್ನ ಮಗ ಟಿ ವಿಲಿ ತಿರುಗಾಡ್ತಾವನೆ, ಏನೇನೋ ಹೆಸರು ಒರೆಸ್ತಾರೆ ನನ್ನ ಮಗನಿಗೆ ಅಂತ ನನಗೆ ನೋವು ಕಾಡ್ತದೆ. ರೂಪ ನೀನು ನನ್ನ ಮಗನ ಬಗ್ಗೆ ನೀನೇನೂ ಮಾಡಬೇಡ, ಏನೂ ಮಾತಾಡಬೇಡ. ಸಿಂಧೂರಿ ಬಗ್ಗೆ ನೀನು ಸಿಂಧೂರಿ ಏನಾರ ಮಾಡ್ಕೊಳ್ಳಿ, ನೀವೇ ಬನ್ನಿ ಟಿ ವಿಲಿ ಇಬ್ಬರು ಕಿತ್ತಾಡ್ರಿ. ನನ್ನ ಮಗನ ಬಗ್ಗೆ ನೀನೇನೂ ಮಾತಾಡಬೇಡ ಕಣವ. ನನ್ನ ಮಗ ಅಪ್ರಂಜಿ, ಮಣ್ಣೊಳಗೆ ಬಿದ್ದರೆ ಮಣ್ಣಾಗಲ್ಲ, ಅದು ಅಪ್ರಂಜಿನೇಯ. ಇವತ್ತು ಅಪ್ರಂಜಿ, ನಾಳೆಗೂ ಅಪ್ರಂಜಿ ಕಣವ. ನನ್ನ ಮಗನ ಯಾರೂ ನನ್ನ ಮಗನೇ ಹೇಳು ಅಂತ ನಾನು ಯಾರು ಮಗ್ಲರು ಹೇಳಿಲ್ಲ, ಅಕ್ಕಪಕ್ಕದವರು ಹೇಳಿಲ್ಲ, ದೇಶದ ಜನನೂ. ನಿಮ್ಮ ಮಗ ಇಷ್ಟು ದಿನ ಇದ್ದಿದ್ರೆ ದೇಶ ಎಷ್ಟು ಉದ್ಧಾರ ಆಗೋದು ಅನ್ನೋರು. ನನ್ನ ಮಗ ಚೀಫ್ ಮಿನಿಸ್ಟರ್ ಆಯ್ತೀನಿ ಅವ್ವ, ನಾನು ಮನಗೊಂದಾಳು ಕೆಲಸ ಕೊಡಿಸ್ತೀನಿ ಅವ್ವ. ಅದೇ ಮಾಡದೇ ಇದ್ರೆ ನಿನ್ನ ಮಗನೇ ಅಲ್ಲ ನಾನು ಅಂದ. ನನ್ನ ಮಗನ ಅಲ್ದಂಗೆ ಹೊಂಟೋಗ್ಬಿಟ್ಟ ಕಣೆ ತಾಯಿ. ನನ್ನ ಮಗನ ಕೊಂಡಾಡಬೇಡ, ನಿಮ್ಮ ಏನಿದತ್ತೋ ನಿಮ್ಮ ಯಾವಾರ ಮಾಡ್ಕೊಳ್ಳಿ. ನನ್ನ ಮಗನ ಒಳ್ಳೆ ಮಗನ ಎತ್ತಿದ್ದೆ ನಾನು, ಒಳ್ಳೆ ಮಗನ ಪಡೆದಿದ್ದೆ. ನನ್ನ ಮಗನ ಭಗವಂತನೇ ಕಿತ್ಕೊಂಡು, ಜನವೇ ಕಿತ್ಕೊಂಡ್ರು, ಆ ಪರಮಾತ್ಮ ನನಗೂ 2 ಮಕ್ಕಳು ಕೊಟ್ಟವನೇ ದೇವರು. 2 ಡಾಕ್ಟ್ರು ನನ್ನ ಕಷ್ಟ ಸುಖ ನೋಡ್ತಾರೆ. ನೋಡಿ ಮಡ್ತಲಿದ್ದೀನಿ ನಾನು, ಕಾವಿ ಬಟ್ಟೆ ಹಾಕ್ಕೊಂಡು ಮಡ್ತಲಿದ್ದೀನಿ. ಅಂಥ ಮಗನೆತ್ತಿ ನೀವು ನನ್ನನ್ನು ನನ್ನ ನೋವು ಅರ್ಥ ಮಾಡ್ಕೊಳ್ರಿ. ನನ್ನ ನೋವು ಪದೇ ಪದೇ ಕೆತ್ತಿ ಗೊಬ್ಬರ ಹಾಕಿ ನನಗೆ ನೋವು ಕೊಡಬೇಡಿ ಕಣೆ. ರೂಪ ನೋವು ಕೊಡಬೇಡ ನನಗೆ. ಈಗ ಕುಸುಮ ಅವರು ಕೂಡ ಹೇಳ್ತಾರಂತ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ. ಏನು ಕುಸುಮ ಹೇಳೋರೋ ಇನ್ನೊಬ್ರು ಹೇಳೋರೋ, ನಾನು ಹೇಳ್ತಾ ಇರೋದು ಅದೇ ತಾನೇ. ನನ್ನ ಮಗನಿಗೆ ಯಾರು ನೋವು ಕೊಟ್ಟರು, ಯಾರು ಶಿಕ್ಷೆ ಕೊಟ್ಟರು, ಆ ಪರಮಾತ್ಮ ನೋಡ್ಕೋತಾನೆ ಬಿಡಪ್ಪ.
ಕುಸುಮನ ಬಗ್ಗೆನೂ ಮಾತಾಡಬೇಡ, ಇನ್ನೊಬ್ಬರ ಬಗ್ಗೆನೂ ಮಾತಾಡಬೇಡ, ಅವರವರೆಲ್ಲ ಚೆನ್ನಾಗಿರಲಿ ಯಾರ ಒಟ್ಟಿನಲ್ಲಿ. ಇವ್ರಿಗೆ ಹೇಳೋದು ನನ್ನ ಮಗನ ಯಾವಾಗಲೂ ಟಿ ವಿಗೆ ತರಬೇಡಿ ಅಂತ. ಈ ಅದೆಲ್ಲ ಮೈಸೂರಲ್ಲಿ ಬೇರೆ ಯಾರೋ ಎಷ್ಟು ಎಕರೆನಾರ ಮಾಡ್ಕೊಳ್ಳಿ, ನಮ್ಮ ಮಗನ ಯಾಕೆ ಈಚೆಗೆ ತರಬೇಕು, ತರಬೇಡಿ. ಅವರು ಮಾಡ್ತಾಳಲ್ಲ ಸಿಂಧೂರಮ್ಮ, ಅವಳನ್ನ ಬೇಕಾದ್ರೆ ಏನಾದ್ರು ಮಾಡ್ಕೊಳ್ಳಿ, ಅವಳು ಏನು ಕೆಟ್ಟದ್ದು ಮಾಡಲ್ವಲ್ಲ, ಆ ಅಮ್ಮನ ಒಳ್ಳೆ ಕೆಲಸ ಮಾಡ್ತಾಳೆ. ನಿಮಗೆ ಗೋರ್ಗುಡ್ಡೆ ಹಾಕ್ಕೊಳ್ಳೋರಿಗೆ ಒಂದ್ಸತಿ ಸಂಕಟ, ಸಿಂಧೂರಮ್ಮನ ಮೇಲೆ ಟ್ರಾನ್ಸ್ಫರ್ ಮಾಡಿ ಮುಂದೆ ಮುಂದಕ್ಕೂ ಹೋಗಲಿ, ಹಿಂಗೆಲ್ಲ ಮಾತಾಡಬೇಡಿ. ಫ್ರೀಡಮ್ ಆಪಲ್ ಕಲಿತು ಸೋಪ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಸೋಪ್ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.